ಎಲ್ಲೋ ಭ್ರಷ್ಟ. ಹೇ ಸುಂದರಿ, ಅನ್ನ ನಾರಿಯರನ್ನು ನೋಡಬೇಡ, ನೋಡಿ ಹಾಳಾಗಿ ಹೋಗಬೇಡ. ನಾನು ಹಾಳಾದರೆ ಚಿಂತೆಯಿಲ್ಲ, ನಿನ್ನನ್ನು ಅನುಭವಿಸುವ ಮಾತ್ರ ಬಿಡುವುದಿಲ್ಲ. ಭ್ರಷ್ಟ, ಹೇ ಮೋಹನಗೆ ಸತಿಯಾದ ಹೆಣ್ಣನ್ನು ಬಯಸುವುದು ನಿಮಗೆ ಸರಿಯಲ್ಲ ಭ್ರಷ್ಟ. ಹೇ ಸುಂದರಿ, ಗಂಧರ್ವರು ಸತಿಯನ್ನು ಬಯಸಬಾರದೆಂದು ವಿಧಿಲಿಖಿತದಲ್ಲಿ ಅದಲ್ಲಿರುವುದೇನು ಸುಂದರಿ? ಅದು ನನಗಿಷ್ಟ ಸುಂದರಿ. ಹೇ ಸುಂದರಿ, ಹಾಗೇ ಮೋಹನಾಂಗಿ ಎನ್ನೋಳ್ ನಿನ್ನ ಪತಿಗಳ ಭಯವಂತೇಳಿ ನಿನ್ನ ಪತಿಗಳು ಅಂತ ಬಲಾಢ್ಯರಾದರೆ ಬಳಿರ ಸೇವೆಯಲ್ಲಿ ನಿನ್ನ ಹೊಟ್ಟೆ ಕೂಳಿಗಿಟ್ಟಿರುವುದಾತಕ್ಕೆ ನಿನ್ನ ಪತಿಗಳೆಂಬ ಹದಮರ ದಾವಲ್ಲಿರುವರ ತೋರು ಕಾಮಿನಿ ಕಲಹಂಸಗಾಮಿನಿ ಹೇಗೆ ಮಾಡಲು ಅವರನ್ನು ಸೀಳಿ ಸಾವಿರ ಹೋರ ಮಾಡಿಬದ ಸುಂದರಿ. ಅವರೇ ನಿನ್ನನ್ನು ಕತ್ತಿಸಿ ಬಿಡುವರು. ಅಯ್ಯೇ ಸುಂದರಿ, ಶತಸಿಂಹ ಶಕ್ತಿ ಬಲವುಳ್ಳ ಕೀಚಕನು ಇವನು. ಅಯ್ಯೇ ಮೋಹನಗೆ ನಿಮ್ಮ ಪತಿಗಳಾದ ಗಂಧರ್ವರು ಅಂತ ಬಲಾಢ್ಯರಾದರೆ ಪರರ ಸೇವೆಯಲ್ಲಿ ಯಾತಕ್ಕಾಗಿ ಹುಟ್ಟಿದವರೆಂದು ಕೇಳಿಯ? ಹೌದು ಸುಂದರಿ. ವಿಧಿಲಿಖಿತ ನೀವು ಬರೆಯಾರು? ಹೇ ಸುಂದರಿ, ಭ್ರಷ್ಟ, ವಿಧಿಲಿಖಿತ ಒಂದು ಕಡೆ ಇರಲಿ. ನನ್ನ ಪತಿಗಳು ಐವರೆಂದು ಹೇಳಿದೆಯಲ್ಲ, ನಿನ್ನಂತ ಸುಂದರಾಂಗಿಯನ್ನು ಅನುಭವಿಸುವುದನ್ನು ಬಿಟ್ಟು ಎಲ್ಲಿ ಹಡಗಿರುವರು ಸುಂದರಿ? ಹೇ ಮೋಹನಾಂಗಿ, ನನ್ನ ಪತಿಗಳು ಐವರೆಂದು ಹೇಳಲಿಲ್ಲ, ನಮ್ಮ ಅಕ್ಕಯ್ಯಳು ಹೇಳಿರುವ ಸುಂದರಿ. ಹೌದು ಸುಂದರಿ, ಮಕ್ಕಳ ಗೊತ್ತೇ ಇರುವುದೇ. ನೀನು ಹೇಳಿರಬಹುದು, ಮೋಡ ಅವಳ ಸೇವೆಯಲ್ಲಿರುವೆಯಲ್ಲ, ನಿನ್ನ ಚರಿತ್ರೆಗೆನ್ನ ಅಲ್ಲ ಅವಳಿಗೆ ಹೇಳಿರುವೆಯನ್ನು ಸುಂದರಿ. ಹೇ ಮೋಹನಂಗಿ, ದುರ್ಮಾರ್ಗ. ಹೇ ಸುಂದರಿ, ನನ್ನ ಪತಿಗಳು ಏನಾದರೂ ಬಂದರೆ ಏನು ಮಾಡುವರು ಸುಂದರಿ? ನಿನ್ನನ್ನು ಸಾವಿರ ಹೋಳುಗಳನ್ನು ಮಾಡಿಬಿಡೋರು. ಹೇ ಸುಂದರಿ, ನಿನ್ನ ಗಂಡರನ್ನು ಒಂದೊಂದು ತುಂಡಿಗೆ ಕತ್ತರಿಸಿ ಬಿಡುವರು ಸುಂದರಿ. ಅಂಥ ಬಲವಂತನೇ, ಮಹಾಬಲವಂತ. ಅದು ನಿನ್ನ ಭೂಮಿಯಿಂದ ತಿಳಿದು. ಹೇ ಸುಂದರಿ, ನನ್ನನ್ನು ಕೂಡಿ ನೋಡಿ ಎಂಥ ಪರಾಕ್ರಮಿ ಎಂದು ಗೊತ್ತಾಗುವುದು. ಬಳಿ ಬಳಿರೇ ಎಲ್ಲ ವಿಚಾರನೆ. ಇವಳ ಆಡಿದ ಮಾತುಗಳನ್ನು ಕೇಳಿದೆಯಾ ಬೇಗನೆ? ಕೇಳಿದೆನು ದೇವ. ಎಲ್ಲೋ ಭ್ರಷ್ಟ, ಎಲ್ಲೋ ಹಡಗನೆ. ಹೇ ಸುಂದರಿ, ನನ್ನ ಪತಿಗಳ ಪರಾಕ್ರಮವು ನೀನೇನು ಬಲ್ಲೆ? ಹೇ ಸುಂದರಿ, ನನ್ನ ಪರಾಕ್ರಮವು ನೀನೇನು ಬಲ್ಲೆ? ನನ್ನ ಪತಿಗಳು ಸಿಂಹರಾಜರು, ನಾನು ಅವರಿಗಿಂತ 100 ಪಟ್ಟು ಶತಸಿಂಹ ಶಕ್ತಿ ಬಲವುಳ್ಳ ಕೀಚಕನು. ನೀನು ಸಿಂಗಳಿಕನ ಕಂಡಿಯನು ಭ್ರಷ್ಟ. ಬಳಿ ಬಳಿರೇ ಎಲ್ಲ ವಿಚಾರನೆ. ಆಡಿದ ಮಾತುಗಳನ್ನು ಕೇಳಿದೆಯಾ ಬೇಗನೆ? ಎಂತ ಮಾತು ಮಾತಾಡ್ತಾಳೆ ಅಮ್ಮ? ಇವಳ ಪತಿಗಳು ಸಿಂಹರಂತೆ. ಎಣ್ಣೆ ನೀನಾಡಿದ ಸಲ್ಲದ ನುಡಿಗಳನ್ನು ತಾರಾದರೂ ಹಾಡಿದ್ದರೆ ಅವರನ್ನು ಸೀಳಿ ಸೀಳಿ ಸಾವಿರ ಹೋಳು ಮಾಡಿಬಿಡುತ್ತಿದ್ದೆ. ಅವರನ್ನು ಪಿಡಿದು ಸತಪಟ್ಟಿದ್ದು ತುಂಡು ತುಂಡು ಮಾಡಿ ಪಿಚಾಚಿಗಳಿಗೆ ದಂಡಿಯಾಗಿ ಉಣಬಡಿಸುತ್ತಿದ್ದನು. ಮೋಜಿಗೆಷ್ಟು ಸೈರಿಸಿಕೊಂಡ ಕಾಲಕ್ಕೂ ನಿನ್ನ ಕೆಟ್ಟ ಬುದ್ಧಿ ಅಂಬಿರಲಿಲ್ಲ. ಪಟ್ಟನೆ ನಿನ್ನನ್ನು ಎತ್ತಿಕೊಂಡು ಏಕಾಂತಕ್ಕೆ ಒಯ್ಯುವೆನು ನೋಡು ಲಾವಣ್ಯವದನೆ. ಪಾಪಕ್ಕೆ ಬೇಗನೆ. ಹೇ ಸುಂದರಿ, ನೀಚಾತ್ಮನೆ, ಹೇ ಮೋಹನಗೆ ಮೈ ಮೇಲೆ ಹೇರು ಬರಲಿ.
ನನಗೆ ಇಷ್ಟವಾಗಿರುವ ಅದಕ್ಕೆ ಬರುವೆನು ಸುಂದರಿ. ಇಲ್ಲೋ ಪಾಪಿಷ್ಟ, ಏ ಮೋಹನಾಂಗಿ, ಕೆಟ್ಟ ಹೋಗುವೆ ನೋಡು. ಕೆಟ್ಟು ಹೋದರ ಚಿಂತೆಗಿಲ್ಲ, ಸುಟ್ಟು ಹೋದರ ಚಿಂತೆಗಿಲ್ಲ, ನಿನ್ನನ್ನು ಮಾತ್ರ ಒಂದು ಸಲ ಅನುಭವಿಸುವುದನ್ನು ಮಾತ್ರ ಬಿಡುವುದಿಲ್ಲ. ನೀನು ಕೆಟ್ಟು ಹೋದ ಮೇಲೆ ನನ್ನನ್ನು ತೆಗೆದುಕೊಂಡು ನೀವೇನು ಮಾಡುವ ಮೂರ್ಖ? ಬೇಕಿದ್ದನ್ನು ಒಂದು ದಿವಸ ಅನುಭವಿಸಿ ಹತ್ತರ ಸಾಕು ಸುಂದರಿ. ಕೃಷ್ಣ, ಏ ಮೋಹನಾಂಗಿ, ನನ್ನ ಮಾತು ಕೇಳಬೇಡ, ಕೇಳಬೇಡ ಮಾನವನ್ನ. ಅಹೇ ಸುಂದರಿ, ಇಲ್ಲೋ ಕೀಚಕ, ಏ ಮೋಹನಾಂಗಿ, ಹಾಗೆಲ್ಲ ಕರೆಯಬೇಡ. ಕೀಚಕ ಎಂದು ಕರೆಯಬೇಡ ಸುಂದರಿ, ದೃಷ್ಟ ಎಂದು ಕರೆಯಬೇಕೆ. ಏ ಸುಂದರಿ, ಭ್ರಷ್ಟ. ಮೋಹನಾಂಗ ಆಶೀರ್ವಾದ ಮಾಡಿ ಸುಂದರಿ. ಹೇ ಮೋಹನಾಂಗಿ, ನಾನು ಎಷ್ಟು ವಿಧವಿಂದ ಹೇಳಿದರೆ ನಿನಗೆ ಬುದ್ಧಿ ಬರಲಿಲ್ಲ. ನಾನು ಎಷ್ಟು ಕೇಳಿದರೂ ನಿನಗೆ ಬುದ್ಧಿ ಬರಲಿಲ್ಲ ಸುಂದರಿ. ಹದಮನೆ, ಹೇ ಮೋಹನಾಂಗಿ, ಧರ್ಮಾರ್ಹನೇ, ಏ ಸುಂದರಿ, ಗಂಧರ್ವ ಸತಿಯಾದ ಎನ್ನನ್ನು ಬಯಸಬೇಡ ಭ್ರಷ್ಟ, ಥೂ ಪರಮ ಪಾಪಿಷ್ಟ. ಹಾಗೇ ನಾರಿ, ಅವರಿಬ್ಬರ ಸುದ್ದಿ ಎಂಬಿಡು ಕಾಮಾತುರದಿ ಕರಗಿ ಎಷ್ಟು ಸುಖದಿಂದ ಬೇಳಿದರು ನಿನಗೆ ದಯೆ ಬರಲಿಲ್ಲ. ಸೊಲ್ಲಿಗೆ ನನ್ನ ವಲ್ಲಭರು ಬಲ್ಲಿದವರಂದು ಹೇಳಿದೆಯಲ್ಲ ಸಹಜವಾಗಿ ಹುಲ್ಲರಾದ ಹುಲ್ಲು ಮನುಷ್ಯರು ಎಲ್ಲಿರುವರು ಅದಂಬೇಡ, ಅವರನ್ನು ಸೀಳಿ ಸಾವಿರ ಹೋಳು ಮಾಡಿ ನಿನ್ನನ್ನು ಎತ್ತಿಕೊಂಡು ಹೋಗುವನೇ. ಮೋಹನಾಂಗಿ, ಮೊದಲು ನಿನ್ನ ಗತಿ ಏನಾಗಿರುವುದು? ಏನು ಸುಂದರಿ? ಅವರು ಬಂದರೆ ನಿನ್ನ ಗತಿ ಏನಾಗಬಹುದೆಂದು ನೀನು ತಿಳಿದಕು. ಏ ಸುಂದರಿ, ನಾನು ಅವರ ತಂಟಿಗೆ ಹೋದರೆ ಒಬ್ಬರು ಉಳಿಯುವುದಿಲ್ಲ ಸುಂದರಿ. ಹೌದೇನು ಸುಂದರಿ? ಅದು ನಿನ್ನ ಭ್ರಮೆಯಿಂದ ಭ್ರಮೆಯಲ್ಲ ಸುಂದರಿ, ನಿಜವಾಗುವುದು. ಎಲ್ಲೋ ಮೂಡನೆ, ಏ ಸುಂದರಾಂಗಿ, ಏ ಸುಂದರಿ, ಪಾಪಿಷ್ಟವೇ, ಮೋಹನಾಂಗಿ, ಕೋಮಲಾಂಗಿ, ಕೆಟ್ಟ ಬುದ್ಧಿನವನನ್ನು ನಾನು ಎಲ್ಲಿಯೂ ಕಾಣಲಿಲ್ಲ. ನೀನು ನನ್ನ ಕೂಡಿದರೆ ಒಳ್ಳೆ ಬುದ್ಧಿ ಕಲಿಯುವನು ಸುಂದರಿ. ಓ ದುರ್ಮಾರ್ಗನೇ, ದುಷ್ಟಕಾಮಾಂಗನೇ, ಓ ದುರ್ಮಾರ್ಗನೇ, ದುಷ್ಟಕಾಮಾಂಗನೇ, ನನ್ನ ಮಾತು ಕೇಳೋ ಕೀಚಕರೇ, ನನ್ನ ಮಾತು ಕೇಳೋ ಕೀಚಕರೇ. ಎಂತವರಿಗೆ ಏನಾಗಿರೋದು? ಎಂತವರಿಗೆ ಏನಾದರೂ ಸುಂದರಿ, ಹೇಳು ಸುಂದರಿ. ಕೇಳಿ ನಿನ್ನ ಧರ್ಮಾಸನ ಬಿಡುವೆಯಾ? ನನ್ನ ಮನಸ್ಸಿಗೆ ತಿಳಿದರೆ ಬಿಡುವೆನು, ಇಲ್ಲಂದರೆ ಎತ್ತಿಕೊಂಡು ಹೋಗುವೆನು. ಸುಂದರಿ, ಲೆಕ್ಕವಿಲ್ಲದ ಏನು ನಿನ್ನ ಗಂಡರ ಪರಾಕ್ರಮಿ ಆಗಲೆಲ್ಲ ಹೇಳುವಲ್ಲ ಸುಂದರಿ. ಸುಂದರಿ, ಚೆನ್ನಾಗಿ
ಯಾಕ ಅಹೇ ಮೋಹನಾಂಗಿ, ಹಿಂದಕ್ಕೆ ದಶಕಂಠ ರಾವಣನು ಸೀತೆಯನ್ನು ಬಯಸಿ ಶ್ರೀರಾಮ ಬಾಣಕ್ಕೆ ಹತನಾಗಿ ಹೋದನು. ಅಹೇ ಸುಂದರಿ, ಲೋಹದ ಮನೆ ದಶಕಂಠನ ಸುದ್ದಿಯನ್ನು ಹೇಳುವೆಯಲ್ಲ, ಅವನೇ ಬೇರೆ, ನೀನೇ ಶತಸಿಂಹ ಶಕ್ತಿ ಬಲವುಳ್ಳ ಕೀಚಕನೇ ಬೇರೆ. ಲೋಹದ ಮನೆ ಅಹೇ ಮೋಹನಾಂಗಿ, ಅದರಂತೆ ನೀನು ಪರಸತಿಯಾದ ಎನ್ನನ್ನು ಬಯಸಬೇಡ, ಬಯಸಿ ಹಾಳಾಗಿ ಹೋಗಬೇಡ. ಹಾಲಾದರೂ ಚಿಂತೆಗಿಲ್ಲ, ನಿನ್ನನ್ನು ಮಾತ್ರ ಕೂಡುವುದು ಬಿಡುವುದಿಲ್ಲ. ಲೋ ಭಂಡನೆ, ಅಹೇ ಮೋಹನಾಂಗಿ, ಒಮ್ಮನೆಯನ್ನ ಪ್ರಾಣವನ್ನು ಕಳೆದುಕೊಂಡು ಹೋಗಬೇಡ. ಪ್ರಾಣ ಹೋದರೂ ಚಿಂತೆ, ನನ್ನ ಹಾಸ್ಯನ್ನು ಬಿಟ್ಟು ಬಿಡು ಮೂಡ, ಹೆಚ್ಚಿಗೆ ಮಾತನಾಡಿ ಕೆಟ್ಟ ಹೋಗಬೇಡ. ಹಾಗೇ ಸತಿ ರತಿಗನುಕೂಲವಾಗೆಂದರೆ ದುರುಳ ದುಷ್ಟ ಎಂದು ನುಡಿಯುವುದು ಸರಿಯಲ್ಲ. ಏಕೆ ಎಷ್ಟು ನಿತ್ತರಿಸಿಕೊಂಡ ಕಾಲಕ್ಕೂ ನಿನ್ನ ಮಕ್ಕಳು ಎಂದೇಳಿಲ್ಲ. ನಿನ್ನ ಕೆಟ್ಟ ಬುದ್ಧಿ ಬಿಡಲಿಲ್ಲ. ದೌರ್ಜನ್ಯದಿಂದ ನಿನ್ನನ್ನು ಎತ್ತಿಕೊಂಡು ಹೋಗುವೆನೇ ಮೋಹನಾಂಗಿ. ಬಾ ಸುಂದರಿ. ಭ್ರಷ್ಟ ಹಾಗೇ ಮೋಹನಾಂಗಿ, ಏನಿಂದ ವಿಶ್ವವೇತ್ಲ ತಪಗೆಟ್ಟನ, ಎದರಿಂದ ವಾಸುನ ತುಟಿಗೆಟ್ಟನ. ಎದರಿಂದ ವಿಶ್ವವೇತ್ಲ ತಪಗೆಟ್ಟನ, ಎದರಿಂದ ವಾಸುನ ತುಟಿಗೆಟ್ಟನ. ಕಾಮನ ರೋಗಕ್ಕೆ ಕೇಳಬೇಡ, ಕಾಮನ ರೋಗಕ್ಕೆ ಕೇಳಬೇಡ. ಅವರಂತೆಯೇ ನಾಗಬೇಡ. ಹೋದರ ಮಾಗನೆ ಕೃಷ್ಣ ಕಾಮಾಂಗನೆ, ಹೋದರ ಮಾಗನೆ ಕೃಷ್ಣ ಕಾಮಾಂಗನೆ. ಎನ್ನ ಮಾತು ಕೇಳಬೇಕನೆ, ಎನ್ನ ಮಾತು ಕೇಳಬೇಕನೆ. ಲೋ ಭಂಡರೆ, ಅಹೇ ಮೋಹನಾಂಗಿ, ಗುರುಪತಿಯ ತಾರಿಯನ್ನು ಬಯಸಿ ಚಂದ್ರನು ಭವಿಷ್ಯಕ್ಕೆ ಹೌದೇನು ಸುಂದರಿ? ಅದರಂತೆ ನೀನು ನನ್ನನ್ನು ಬಯಸಿ ಕೆಟ್ಟು ಹೋಗಬೇಡ. ನಾನು ಹಾಳಾಗುವುದಿಲ್ಲ ಸುಂದರಿ, ನಿನ್ನ ಕಟ್ಟಿಕೊಂಡು ಈ ರಾಜ್ಯವನ್ನೇ ಹಾಳು ಸುಂದರಿಯನ್ನ ಹಠವನ್ನು ಬಿಡು. ಎಷ್ಟು ಮಾತ್ರ ಎನ್ನ ಮೇಲಿನ ಹಾಸ್ಯನ್ನು ಬಿಟ್ಟು ಇಲ್ಲಿಂದ ಹೊರಟೋಗು ಮೂಡ, ಹೆಚ್ಚಿಗೆ ಮಾತನಾಡಿ ಕೆಟ್ಟು ಹೋಗಬೇಡ. ನನ್ನ ಜೊತೆ ಬಂದರೆ ನಿನ್ನನ್ನು ಕರೆದುಕೊಂಡು ಹೋಗುವಿನ ಸುಂದರಿ. ಹಾಗೇ ಗಿಂದುಮುಖಿ ಗುರುಪತ್ನಿಯನ್ನು ಬಯಸಿದ ಚಂದ್ರನು ಕಲೆಗುಂದಿದನು, ಸೀತೆ ಎಂಬಯಸಿದ ಶಕಂಠನು ಹತನಾದನೆಂದು ಇಂದಿನ ಪುರಾಣವನ್ನು ಹೇಳಿದೆಯಲ್ಲ. ಹೇಳುವುದು ಕೇಳಿದಕ್ಕೆ ನಾನು ಸಿದ್ಧನಿಲ್ಲ. ಹೌದೇ ಎನ್ನಂ ಕೊಲ್ಲುವ ದಾತರಿರುವರು ಅದಂಬೇಳ, ಅವರೊಡನೆ ಕದನ ಮಾಡಿ ಸೀಳಿ ಸಾವಿರ ಹೋಲ್ ಮಾಡಿ ನಿನ್ನನ್ನು ಎತ್ತಿಕೊಂಡು ಹೋಗುವನೇ ವೀರವೇಳೆ. ಹಲೋ ಭಂಡನೆ, ಹೇ ಮೋಹನಾಂಗಿ, ಎತ್ತಿಕೊಂಡು ಹೋಗುವ. ಹೌದು ಸುಂದರಿ. ನನ್ನ ನೀನು ಗೊಂಬೆಯನ್ನು ತೆಗೆದುಕೊಂಡು ಸುಂದರಿ, ಲೋ ಭ್ರಷ್ಟ, ಸುಂದರಿ, ಲೋ ಹದಮನೆ, ಎತ್ತಿಕೊಂಡು ಹೋಗಿವೆ ಎಂದು ಹೇಳಿದೆಯಲ್ಲ. ನಾನು ಈ ಪರಿ ಭಂಗ ಮಾಡಿದರೂ ನನ್ನನ್ನು ಕೂಡುವುದಿಲ್ಲ ಎಂದಲ್ಲ ಸುಂದರಿ. ಸಹಜವಾಗಿ ಅದಕ್ಕಾಗಿ ನಾನು ಎತ್ತಿಕೊಂಡು ಹೋಗುವೆನು. ಲೋ ನೀಚಾತ್ಮ, ಹೇ ಮೋಹನಾಂಗಿ, ಲೋ ಪಾಪಾತ್ಮ. ಹೇ ಸುಂದರಿ, ತರವಾಳ ಮೆರೆಯಾದ ದೇವೇಶ ನಿನ್ನಾಯ ನಡತೆಯ ಮೆಚ್ಚಾದ. ತರವಾಳ ಮೆರೆಯಾದ ದೇವೇಶ ನಿನ್ನಾಯ ನಡತೆಯ ಮೆಚ್ಚಾದ. ಒನ ಮೇಲೆ ಆಸೆಯ ಕೈತಲುವೆನ, ಒನ ಮೇಲೆ ಆಸೆಯ ಕೈತಲುವೆನ.
ಮೋಹನಾಂಗಿ, ಮಾತಿಗೆ ನಿನ್ನ ಪತಿಗಳು ಎಲ್ಲಿರುವರು ಎಂದು ಕೇಳಿದೆಯಲ್ಲ. ಹೌದು ಸುಂದರಿ, ತೋರಿಸಬೇಕೆ? ತೋರಿಸು ಸುಂದರಿ. ಏನ್ ಮಾಡುವೆ? ಇವತ್ತೇ ನಿರ್ಧಾರ ಮಾಡುವೆನು ಸುಂದರಿ. ಏನು ನಿರ್ಧಾರ ಮಾಡುವೆ? ಅವರನ್ನು ಕೊಂದು ಅವರ ಹೆಣದ ಮೇಲೆ ನಿನ್ನನ್ನು ಮದುವೆ ಮಾಡಿಕೊಳ್ಳುವೆನು ಸುಂದರಿ. ಹೌದು ಸುಂದರಿ, ನೀನು ಅಂಥವನ ಅಂತಾನೆ ಮಹಾಬಲಾಢ್ಯನ ಸುಂದರಿ. ಹೇ ಮೋಹನಾಂಗಿ, ಹಾಗಾದ್ರೆ ಅಲ್ಲಿ ನನ್ನ ಪತಿಗಳು ಬರೋರು ನೋಡು. ಎಲ್ಲಿ ಸುಂದರಿ? ಅಲ್ಲೇ ಎಲ್ಲಿ ಸುಂದರಿ? ಬಳಿ ರೇಗಲ್ಲ ಈ ಸಾರಥಿ ಕೈಗೆ ಸಿಕ್ಕ ಹಕ್ಕಿಗೆ ಓಡಿ ಹೋಗಿದ್ದಲ್ಲ. ಹೌದು ದೇವ, ಇದನ್ನ ನಾನು ನೋಡಿಕೊಳ್ಳುವ ಸಾರಥಿ. ಮುಂದೆ ತೋರಿಸುವೆ ಎನ್ನ ಚಮತ್ಕೃತೆ. ನಿಮ್ಮ ಚಿರಂಜಾಗ್ರ ಅಮ್ಮ ಜಾನಿ, ಹೇಗ ಆ ಜೋಳನಾದ ಕೀಚಕನ ಕೈಯಿಂದ ಪಾರಾಗಿ ಬಂದೆವು. ಓನಮ್ಮ, ನಿನ್ನ ಪರಿಸ್ಥಿತಿ ನೀರೆಲ್ದ ಕೊಪ್ಪೆ ಕಟ್ಟಿ ಬಿದ್ದ. ಈಗ ನನ್ನ ಗಂಡನಾದ ಭೀಮಸೇನಿ ಏನು ಮಾಡ್ತೀವಿ? ಅಮ್ಮ, ಮೊನ್ನೆ ದುರ್ಗಂ ಸಿಡಿ ಮಾಡಿ ಹೋಳಿಗಿದ್ದು ಉಂಡು ಮಕ್ಕಳ ನಿನ್ ಗಂಡ ನಿದ್ದೆ ಮಾಡ್ತವನೇ. ನಿದ್ದೆಲ್ಲ ಪದ್ದೆಲ್ಲ ತಾಯಿ ಏಸಿ ನಿದ್ದಿಗೆಟ್ಟಿದ್ದಿರ್ಗೈತೆ. ಅಮ್ಮ ಏನ್ ನಿದ್ದೆ ಮೋಯ್ದು ಬೈಕ್ ಹಾಕಿ ಸತ್ತ ಮಾಡ್ತಾವಲ್ಲ ಈಗ. ಅಮ್ಮ ಆಗೋಣ ಎರ್ಸಣ್ಣನೆ ಪಾಸಾರತಿ. ಅಮ್ಮ, ನಿನ್ನ ಗಂಡ ನಿನ್ನಿಚ್ಚ ನಾನೇನ್ ಮಾಡ್ಲ ಬಂದಲ್ಲಿ. ಆತ ಅಮ್ಮ ಅಮ್ಮ ನಾನು ಇಡತ್ತಿಗೆ ಯಾರು ಬರ್ತಾರಪ್ಪ ಏನ್ ತಿನ್ಬಿಟ್ಟು? ನಾನು ನಿನ್ನ ಸತಿಯು ಸೈಲೆಂದು. ಇಷ್ಟ ಸಮಯದಲ್ಲಿ ಬಂದಿದ್ದ ಕಾರಣವೇನು? ನನ್ನ ಕಷ್ಟವು ಏನೆಂದು ಹೇಳಿ ಪ್ರಿಯ. ಅದೇನ ಕಷ್ಟ ಬಂದಿರೋದು ಕಾಂತಿ? ಇಲ್ಲಿಗೆ ಬಾಯಿ ಹೇಳುವರು. ಕಾಂತ, ಕಾಂತಿ, ನನ್ನ ಕಷ್ಟವು ಏನೆಂದು ಹೇಳಿ ಕಾಂತ. ಅದ್ಯಾವ ಕಷ್ಟ ಬಂದಿರಬಹುದ ಸುಂದರಿ? ಹೇಳಲೆ. ಅದೇನು ಚೆನ್ನಾಗಿ ಕೇಳು. ಅದೇನು ಸ್ಥಳವಾಗಿ? ಓ ನನ್ನ ಕಾಂತಗಳ ಬೇಮ, ನೆಲ ಮೇಲೆ ನಾನು ಪ್ರೇಮ, ಜತ ಮಾತುಗೆ ಗುಣಗಾನ. ಓ ನನ್ನ ಕಾಂತಗಳ ಬೇಮ, ನೆಲ ಮೇಲೆ ನಾನು ಪ್ರೇಮ, ಜತ ಮಾತುಗೆ ಗುಣಗಾನ. ಅದೇನು ಸ್ಥಳವಾಗಿ? ಕಾಂತಿ, ನನ್ನ ಕಷ್ಟವು ಏನೆಂದು ಹೇಳಲಿ. ಅದಕ್ಕೆ ನಾನು ಏನು ಮಾಡಲು ಸುಂದರಿ? ಕಾಂತಿ, ಆ ದುರ್ಯೋಧನ ಕೀಚಕನು ನನ್ನನ್ನು ಸಾರಿ ಮಾರನ ಕಿವಿಗೆ ಬಾಯಿಂದ ಕರೆಯುತ್ತಿರುವನು. ಅದಕ್ಕೆ ನಾನು ಏನು ಮಾಡಲು ಸುಂದರಿ? ಹೇಗಾದ್ರೂ ಮಾಡಿ ಆ ಕೀಚಕರನ್ನು ನೀನು ಕೊಲ್ಲಬೇಕು ಕಾಂತ ಗುಣವಂತ. ಆಯ್ಕೆ ಕಾಂತೆ, ಈ ಸಂಗತಿ ನನ್ನ ಮುಂದೆ ಯಾತಕ್ಕೆ ಪೇಳಿಗೆ? ಮತ್ತಾರ ಮುಂದೆ ಹೇಳಬೇಕು? ಏನಾದರೂ ಒಂದು ಆಪತ್ತ ಕಾಲ ಸಂಘಟಿಸಿದಾಗ ನನ್ನನ್ನು ಕೇಳಿಗೆ ಹೇಗೆ? ಹೀಗೆ ಸುಂದರಿ, ನಾನೊಬ್ಬನೇ ಬಲ್ಲಿದವನೇಗೆ ಇನ್ನ ಉಳಿದರ 4 ಗಂಡರಲ್ಲವ ನಾನೊಬ್ಬನೇ ಬಲ್ಲಿದವನೇಗೆ ಅವರ ಕೈಲಿ ಆಗುವುದಿಲ್ಲ. ಅದಕ್ಕೆ ನನ್ನ ಮುಂದೆ ಯಾತಕ್ಕೆ ಪೇಳಿಗೆ ಕೊಲ್ಲಬೇಕು? ಸಾಧ್ಯವಾಗುವುದಿಲ್ಲ ಕಾಂತೆ. ಕೊಲ್ಲಬಾ ಅಂತ ಕೇಳಿದ್ರೆ
ನಾನೊಬ್ಬನ ಬಲ್ಲಿದವನು ಹೇಗೆ ಸುಂದರೇ ಸುಂದರ ಒಂದು ವೇಳೆ ಅವನು ನನ್ನನ್ನ ಪ್ರಾಣವನ್ನು ತೆಗೆದ್ರೆ ನನ್ನ ಗತಿ ಏನು ಆಗುವುದು? ಹಾಗೇನು ಆಗೋದಿಲ್ಲ ಪ್ರಿಯ. ಸುಂದರೇ ಸುಂದರ ಹಿಂದಕ್ಕೆ ಕೌರವನ ವಿಷಯ ಕಜ್ಜಾಯವನ್ನು ತಿನ್ನಿಸಿ ಕೈ ಕಾಲಗಳನ್ನು ಕಟ್ಟಿಸಿ ಕಾರಣ ಮಡಿಗಳನ್ನು ಕೆಡಿಸಿದನು. ಅರಣ್ಯದಲ್ಲಿ ವಿಡಂಬನಾದ ನುಂಗವನ್ನು ಬಂದ ಕಾಲದಲ್ಲಿ ಸಾಯಬೇಕಿತ್ತು. ಇಂಥ ಕಷ್ಟಗಳೆಲ್ಲ ಸ್ತ್ರೀಯರಿ ಕೃಪದಿಂದವು ಆರಾದವು. ಅಯ್ಯೋ ಕೌರವನು ಯಾವ ರೀತಿ ಮಾಡಿದನೋ ಅದೇ ರೀತಿ ನಿಮ್ಮನ್ನ ಕೊಲ್ಲಿಸಬೇಕು ಎಂಬ ನಿನ್ನೊಳಗೆ ಸುಂದರೇ ಸುಂದರ ದೇವರ ಗತಿಯಿಂದ ಪರಸೇವ ಮಾಡೋ ಕಾಲದಲ್ಲಿ ಕೀಚಕನವನ್ ಬಂದಾನವನ್ ಬಿಡಿಸ ಅಂತ ಕೇಳಿದ್ರೆ ಎನ್ನಿಂದ ಸರ್ವತ ಆಗುವುದು. ಈ ನುಡಿಯನ್ನು ಎನ್ನ ಮುಂದೆ ಹೇಳಬಡ ದ್ರೌಪದಿ ಧರ್ಮರಾಜನ ಆಕರ್ಷಿಕೊಂಡು ಭೀಮ ಬನ್ನಿಗಿರದ ಹತ್ತಿರ ಭೀಮಸೇನ ಬಂದು ಕೇಳಿದರೆ ಈ ಗದವನ್ನು ಕೊಡಬೇಡವನು ಹೇಳಿರವನು. ಗಜ ಇಲ್ಲದಿದ್ದರೆ ಆ ಗದವನ್ನು ನನ್ನ ಕರ ಒಳಗೆ ಬಿದ್ದರೆ ನನ್ನ ಕೈಲಾದ ಮಟ್ಟಿಗೆ ಹೋರಾಡುತ್ತಿದ್ದನು. ಏನಿಲ್ಲದಕ್ಕೆ ನನ್ನ ಕಡಲಕ್ಕೆ ಮಮ್ಮ ಕಳಿಸಿ ಹೇಗಾದರೆ ಕೊಲ್ಲಿಸಬೇಕು ಎಂಬುದೇ ನಿಮ್ಮೆಲ್ಲರಿಗೂ ಉತ್ತಮವಿದ್ದದಕ್ಕೆ ಕಾಣುತ್ತಿರುವುದು. ಇಲ್ಲ ಪ್ರಿಯ. ಸುಂದರೇ ಸುಂದರ ಈ ನುಡಿಯ ಎನ್ನ ಮುಂದೆ ಹೇಳಬಾರ ದ್ರೌಪದಿ ಇಲ್ಲಿಂದ ತೊಲಗೋ ಜಾಗ್ರತೆ. ಹಾಗೆ ಗಜ ಇಲ್ಲವೆಂದು ಹೇಳಿದೆಯ ಸಾಧ್ಯವಾಗುವುದಲ್ಲ ಸುಂದರೇ. ಗಜ ಇಲ್ಲದಿದ್ದರೆ ಆಯ್ತು ಒಣಕೆ ಇರುವುದಲ್ಲ. ಅದಕ್ಕೆ ಸಾಧ್ಯವಾಗುವುದ ಸುಂದರೇ. ಕಾಂತ್ಯ ಅವನನ್ನು ಕುಟ್ಟಿಕೊಳ್ಳಬೇಕು. ಇಂಥ ಮಾತುಗಳು ಎನ್ನ ಮುಂದೆ ಹೇಳಬೇಡ ಸುಂದರಿ. ಮತ್ತಾರ ಮುಂದೆ ಹೇಳಬೇಕು. ಸುಂದರಿ ಕಾಂತ್ಯ ಎನ್ನಯ ಪ್ರೇಮದ ಪತಿಯೇ ಎನ್ನಯ ಪ್ರೇಮದ ಪತಿಯೇ ಸುಂದರಿ ನೀನು ಇಂಥ ಸಮಯದಲ್ಲಿ ಕೋಪವನ್ನು ತಾಳಬಾರದು. ಅದಕ್ಕೆ ಸಾಧ್ಯವಾಗುವುದಿಲ್ಲವ ಸುಂದರಿ. ಕಾಂತ್ಯ ನೀನು ಎಂಥವನೆಂದರೆ ನಾನು ಎಂಥವದನಾಗಿರುವುದ ಕಾಂತ್ಯ. ಬಂದವರು ಬಲವಂತನು. ಇಂಥ ಮಾತುಗಳನ್ನು ಎನ್ನ ಮುಂದೆ ನುಡಿಯಬೇಡ ಸುಂದರಿ. ಕಾಂತ್ಯ ಏನಾದ್ರೂ ಮಾಡಿ ಆ ದುರನಾದ ಕೀಚಕರನ್ನ ನೀನೇ ಕೊಲ್ಲಬೇಕು ರಮ್ಮ ಬುದ್ಧಿ ಸಂಪನ್ನ. ಇನ್ನ ಆಕೆ ಕಾಂತ್ಯ ಏನು ಮಾತನಾಡಿದಿ? ಯುದ್ಧ ಮಾತನ್ನು ಹೇಳಿದನು. ನನ್ ಕಷ್ಟ ನಿಷ್ಠುರಕ್ಕೆ ಗಂಡನು ಇನ್ನ ಉಳಿದರು ನಾಲ್ವರು ಗಂಡರು ಕುಂತಲಕ್ಕೆ ಕರ್ತನು. ಸುಂದರ ನಾನೊಬ್ಬನೇ ಬಲ್ಲಿದವನಿಗೆ ಇನ್ನ ಉಳಿದರು ನಾಲ್ವರು ಗಂಡರು ಬಲ್ಲಿದವರು ಆಗುದಿಲ್ಲ ಪ್ರಿಯ. ಸುಂದರೇ ಅಣ್ಣ ತಮ್ಮಂದಿರ ಈ ಸವ ಆಗಾಗವದಲ್ಲ. ನಾಲ್ವರಿಗೆ ನಾಲ್ಕು ಭಾಗವಾಗಲಿ ನನಗೊಂದು ಅಪಕೀರ್ತನ ಬಂದರ ಬರಲಿ ಎಲ್ಲಿಗೆ ಎತ್ತಿಗೆ ಇಲ್ಲ. ನಿನ್ನಂತ ಹೆಣ್ಣಿಗೆ ಮಾತಿಗೆ ಮರವಾಗಿ ಕೀಟಕನ ಬೆಳಿಗ್ಗೆ ಸಾಯೋದು ಇಷ್ಟವಲ್ಲ ಸುಂದರಿ. ಕಮ್ಮ ಕಂದರಿ ಸುಂದರಿ ನನ್ನ ಮಾತಿನ ಸಾಧ್ಯವಾಗುವುದಿಲ್ಲ ಕಾಂತ್ಯ. ಇರಬೇಡ. ಅಂತ
ಇಂಥ ಬಣ್ಣದ ಮಾತು ನನ್ನ ಮುಂದೆ ಬೇಡಬೇಡ ಸುಂದರಿ. ಆತ ಕಾಂತೆ ಎನ್ನ ಮಾತನೆ ಮೇರ ಬೇಡ, ಎನ್ನ ಪ್ರೇಮಿಗೆ ಮರೆಯಬೇಡ. ಸಂಭವ ಬಿಡುವ ಕೊಡವ, ಸಂಭವ ಬಿಡುವ ಕೊಡವ, ನೇ ಪರಿಹರಿಸಲದ ಪಾಪವ. ಎನ್ನ ಮಾತನೆ ಮೇರ ಬೇಡ, ಎನ್ನ ಪ್ರೇಮಿಗೆ ಮರೆಯಬೇಡ. ಎನ್ನ ಕೆಡಕಿನ ದೃಷ್ಟ ತೀರ್ಸತ, ಹೇಗೆ ಸುಮರಿರಲೋ ಪ್ರಿಯಸತ. ಎಲ್ಲ ಕೆಡಕಿನ ದೃಷ್ಟ ತೀರ್ಸತ, ಹೇಗೆ ಸುಮರಿರಲೋ ಪ್ರಿಯಸತ. ಒಟ್ಟು ಭಾರ ಎಂದು ಮಾಡೋ ತೀರ್ಥ ಕರೋಡೆ, ಒಟ್ಟು ಭಾರ ಎಂದು ಮಾಡೋ ತೀರ್ಥ ಕರೋಡೆ. ಎನ್ನ ಮಾತನೆ ಬೇಡ ಬೇಡ, ಎನ್ನ ಪ್ರೇತನೆ ಮರೆಯ ಬೇಡ. ಪ್ರಿಯ ಪಾರ್ಥ, ಕಾಂತೆ ನನ್ನ ಮಾತನ್ನು ಧಿಕ್ಕಾರ ಮಾಡುವೆ. ಇಂದ ಹೆಣ್ಣಿನ ಮಾತಿಗೆ ಎಷ್ಟೋ ದಿಕ್ಕಾಗೋಲ್ಲ ಸುಂದರಿ. ಸುಂದರ, ಕಾಂತೆ ಆ ಧುರನಾದ ಕೀಚಕನು ನನ್ನನ್ನು ಬಯಸುವನು. ಅದಕ್ಕೆ ನಾನೇನು ಮಾಡಲ್ಲ ಸುಂದರಿ. ಇಂಥ ಮಾತು ಕೇಳಿ ಸುಮ್ಮನಿರುವುದಿಲ್ಲ. ಮಾತಾಡಲ್ಲ ಗಂಡರ ಮುಂದೆ ಬೇಡಬಾರ್ದ ಕಾಂತೆ. ಅವರ ಕೈಲಿ ಆಗುವುದಿಲ್ಲ, ಆ ಮಾತು ನನ್ನಿಂದ ಸರ್ವತ್ರ ಹೇಳಬಾರ ಸುಂದರಿ. ನನ್ನ ಕೈಲಿ ಮಾತ್ರ ಸಾಧ್ಯ. ಇಂಥ ಮಾತುಗಳನ್ನು ಹೇಳಬಾರ್ದ ಕಾಂತೆ. ಹೇಗಾದ್ರೂ ಮಾಡಿ ಆ ಕೀಚಕನನ್ನು ನೀನು ಕೊಲ್ಲಬೇಕು ಸುಂದರ. ನಾವು ಮೋಹನ ಚಂದ್ರ. ಈ ಮಾತು ಸಾಧ್ಯವಾಗೋದು ಸುಂದರಿ. ಏಕೆ ಕಾಂತೆ ಅಂತ ಧರ್ಮಜಾನ್ ಪಾರ್ಥ ನಕಲ ಆದವರಿಗೆ ಈ ಸಂಗತಿ ಒಂದು ತಿಳಿಸು. ಅವರು ನಿನ್ನ ಮಾನವನ್ನು ಕಾಯ್ತಿರುವುದು ಮತ್ತು ಅವರು ಆದ ಅರ್ಜುನಗವನ್ನು ತಿಳಿಸಿ ಅವನಿಂದ ಕೀರ್ತಿಗಳನ್ನು ಕೊಲ್ಲಿಸುವ ಗಮನಿ ಕಲಂತ ಗಮನಿ. ಪಾರ್ಥ, ಕಾಂತೆ ಕೀಚಕನನ್ನು ಕೊಲ್ಲೋದಿಲ್ಲವೇ? ಸಾಧ್ಯವಾಗುವುದು ಸುಂದರಿ. ನನ್ನ ಮಾತು ಧಿಕ್ಕಾರ ಮಾಡುವೆ. ಮಾತಕ್ಕೆ ಸಾಧ್ಯವಾಗುವುದು ಕಾಂತೆ. ನೀನೆಂಥ ಗಂಡನು? ಇಂಥ ಬಣ್ಣದ ಮಾತು ನನ್ನ ಮುಂದೆ ಬೇಡಬೇಡ ಸುಂದರಿ. ಕೈಲಾಗದ ಗಂಡನು. ನಿನಗೆ ನಾನೊಬ್ಬನ ಗಂಡನಿಗೆ ಸುಂದರಿ. ಕಾಂತೆ ಇಂಥ ಬಣ್ಣದ ಮಾತು ನನ್ನ ಮುಂದೆ ಹೇಳಬೇಡ ಸುಂದರಿ. ಭಯಗಳನ್ನು ನಿನ್ನ ಕರದಲ್ಲಿ ಧರಿಸಿಕೊ. ಛೀ! ಮೂರು ಕಳೆ ಏನು ಮಾತನಾಡಿದಿ ಕಾಂತ, ಕಾಂತೆ? ಕೈಲಾಗದ ಗಂಡನು. ಇನ್ನಂತ ಮಾತಿಗೆ ಮರಳಾಗವಲ್ಲ ಸುಂದರಿ. ಪ್ರಿಯ, ಹೇಳು. ಎಂತಹ ಗಂಡನೋ ಎಂಬತ್ತು ಮಾತನೋ ಕೇಳೋಣ. ಕಾಂತೆ ಎಂತಹ ಗಂಡನೋ ಎಂಬತ್ತು ಮಾತನೋ ಕೇಳೋಣ. ಕಂಡುಗಳು ಕಂಡ ಚಂದ ಪ್ರಚಂಡ, ಗಂಡುಗಳು ಗಂಡ ಚಂದ ಪ್ರಚಂಡ, ಸಂಕಟ ಸಮಯದ ಸುಂದರ ಗಂಡ. ಎಂತಹ ಗಂಡನೋ ಎಂಬತ್ತು ಮಾತನೋ ಕೇಳೋಣ. ಕೀಚಕನೆಂಬುವ ಈ ಪುರಗಳು ಬಲು ಕುಂದನ, ಕಟ ಕಟ ಹೆಣ್ಣನ ತನ್ನದೇ ಕೆಂದನವನ. ಕೀಚಕನೆಂಬುವ ಈ ಪುರಗಳು ಬಲು ಕುಂದನ, ಕಟ ಕಟ ಹೆಣ್ಣನು ತನ್ನದೇ ಕೆಂದನವನ.
ಮಾತಿಗೆ ಮರಳಾಗುವುದಿಲ್ಲ ಸುಂದರಿ. ಕೈಲಾಗದ ಗಂಡನು ಇಂಥ ಏಡಬಾಧಗಳು ನನ್ನ ಮುಂದೆ ಬೇಡ ಬೇಡ ಸುಂದರಿ. ಸಾಥ ಕಾಂತೆ ನಿನ್ನಂತ ಕೈಲಾಗದ ಗಂಡನ ಕೂಡ ಬಾಳೆ ಮಾಡುವುದಕ್ಕಿಂತ ಇದೇ ಮಾತುಗಳನ್ನು 4 ಗಂಟರ ಮುಂದೆ ಹೇಳಬೇಕಿತ್ತು ಸುಂದರಿ. ಯಾವುದಾದ್ರೂ ಹಾಳು ಬಾವಿಗೆ ಬಿದ್ದು ಸಾಯದ ಮೇಲೆ ಇಂಥ ಮಾತುಗಳು ನನ್ನ ಮುಂದೆ ಯಾತಕ್ಕೆ ಬೆಳಗ್ಗೆ ಅವರಲ್ಲಿರುವರು ನೀವಿರುವಲ್ಲ ಇವಾಗ